ನಾವೀಗ ಜಿಮ್ಯಾಟ್ ಅಲ್ಲಿ 7ನೇ ಕಾನ್ಸೆಪ್ಟ್ಗೆ ಬಂದಿದ್ದೀವಿ. ಅದು ಚಿಹ್ನೆಗಳನ್ನು ಮತ್ತು ಅಥವಾ ಸಂಖ್ಯೆಗಳನ್ನು ಅದಲು ಬದಲು ಮಾಡುವುದು ಅಂತ. ಇದರಲ್ಲಿ ಚಿಹ್ನೆಗಳನ್ನ ಅದಲು ಬದಲು ಮಾಡ್ಬೋದು ಅಥವಾ ಸಂಖ್ಯೆಗಳನ್ನ ಅದಲು ಬದಲು ಮಾಡ್ಬೋದು. ಇದಕ್ಕೆ ಸೂಚನೆಗಳು ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿ ಸಂಖ್ಯೆಯಲ್ಲಿ ಕೊಟ್ಟಿರುವ ಎರಡು ಸಂಖ್ಯೆಗಳನ್ನು ಅಥವಾ ಚಿಹ್ನೆಗಳನ್ನು ಅಥವಾ ಎರಡನ್ನೂ ಅಂಕೆಗಳಲ್ಲಿ ನೀಡಿರುವ ಸಮೀಕರಣಗಳಲ್ಲಿ ಅದಲು ಬದಲು ಮಾಡಿ ಅಳವಡಿಸಿದಾಗ ಯಾವುದೋ ಒಂದು ಆಯ್ಕೆಯಲ್ಲಿನ ಸಮೀಕರಣವು ಸರಿ ಹೋಗುತ್ತದೆ, ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಅಂದ್ಬಿಟ್ಕೊಟ್ಟವ್ರೆ. ಸೊ ನಾವು ಇದು 119ನೇದು ಲೆಕ್ಕ ಬರೆದಿದ್ದೀನಿ ಇಲ್ಲಿ. ಇದರಲ್ಲಿ ಚಿಹ್ನೆಗಳನ್ನು ಬದಲಾಯಿಸಿ ಅಂತ ಕೊಟ್ಟವ್ರೆ, ಅಂದರೆ ಪ್ಲಸ್ ಮತ್ತು ಇಂಟುನ ಅದಲು ಬದಲು ಮಾಡಿ ಅಂತಂದ್ಬಿಟ್ಟು. ಇಲ್ಲಿ ಈಕ್ವೇಷನ್ ಅಂದರೆ ಸಮೀಕರಣ ಇದೊಂದು ಕೊಟ್ಟಿದ್ದಾರೆ. ಒಂದೇ ಸಮೀಕರಣ 8×5+3 ಇಸ್ ಈಕ್ವಲ್ ಟು 19 ಅಂದರೆ, ಅಂದರೆ ನಾವು ಇಲ್ಲಿ ಪ್ಲಸ್ ಇರೋ ಜಾಗದಲ್ಲಿ ಇಂಟು ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು, ಪ್ಲಸ್ ಇರೋ ಜಾಗದಲ್ಲಿ ಇಂಟು ಹಾಕಬೇಕು. ಸೊ ಇದನ್ನು ಚೆಕ್ ಮಾಡೋಣಂತೆ. 8+5×3 ಇಸ್ ಈಕ್ವಲ್ ಟು 19 ಅಂತ. 5×3 15. ಸೊ ಹಾಗೆ ಮಾಡೋಣಂತೆ, 8+15 ಇಸ್ ಈಕ್ವಲ್ ಟು 19. ಸೊ 15×8=23 ಇಸ್ ಈಕ್ವಲ್ ಟು 19 ಅಂತ ಇದೆ. ಸೊ ಇದು ತಪ್ಪಾಯಿತು ಒಂದನೇದು. ಸೊ ಎರಡನೇದನ್ನ ಚೆಕ್ ಮಾಡೋಣಂತೆ. ಸೊ ಇಲ್ಲಿ ಪ್ಲಸ್ ಇರೋ ಜಾಗದಲ್ಲಿ ಇಂಟು ಹಾಕಬೇಕು, ಇಂಟು ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು. 4×5+3 ಇಸ್ ಈಕ್ವಲ್ ಟು 19 ಅಂತಾಯಿತು. ಸೊ ಇದನ್ನ ಏನಾಗುತ್ತೆ, ಫಸ್ಟ್ ಇಂಟು ಮಾಡಿದಾಗ ನಾಲ್ಕು ಇಲ್ಲ 20+3 ಇಸ್ ಈಕ್ವಲ್ ಟು 19, 23×19 ಇದೆ, ಅದು ತಪ್ಪು. ಸೊ ಎರಡನೇದನ್ನು ತಪ್ಪಾಯಿತು. ಸೊ ಮೂರನೇದು ಚೆಕ್ ಮಾಡೋಣಂತೆ. ಇಲ್ಲೂ ಅಷ್ಟೇ, ಇಂಟು ಇರೋ ಜಾಗದಲ್ಲಿ ಪ್ಲಸ್, ಪ್ಲಸ್ ಇರೋ ಜಾಗದಲ್ಲಿ ಇಂಟು ಹಾಕಬೇಕು. 5+4×3=25 ಅಂತ. ಸೊ ಇಲ್ಲಿ ಫಸ್ಟ್ ಇಂಟು ಮಾಡಬೇಕು, 5+4×12=25. 5+12=17. 17=25 ಅಂತ, ಅದು ತಪ್ಪು. ಸೊ ಇದನ್ನು ಮೂರನೇದು ತಪ್ಪಾಯಿತು. ನಾಲ್ಕನೇದು ಚೆಕ್ ಮಾಡೋಣಂತೆ. 7+3×5=26. ಸೊ ಇಲ್ಲಿ 7 ಪ್ಲಸ್ ಇರೋ ಜಾಗದಲ್ಲಿ ಇಂಟು ಹಾಕಬೇಕು, 7×3+8 ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು, 5=26. ಸೊ ಫಸ್ಟ್ ಬೋರ್ಡ್ ಮಾಸ್ ಪ್ರಕಾರ ಮಲ್ಟಿಪ್ಲಿಕೇಶನ್ ಗುಣಾಕಾರ ಮಾಡಬೇಕು. 7×3 21+5=26. 21×5=26. ಸೊ ಹಾಗಾಗಿ ಈ ನಾಲ್ಕನೇದು ಸರಿ ಉತ್ತರ. ಓಕೆ, ಈಗ ನಾವು ಚಿಹ್ನೆಗಳನ್ನು ಮತ್ತು ಅಥವಾ ಸಂಖ್ಯೆಗಳನ್ನು ಅದಲು ಬದಲು ಮಾಡುವುದು ಲೆಕ್ಕದಲ್ಲಿ 128ನೇ ಲೆಕ್ಕಕ್ಕೆ ಹೋಗ್ತಾ ಇದ್ದೀವಿ. ಇದರಲ್ಲಿ ಚಿಹ್ನೆಗಳು ಪ್ಲಸ್ಸು ಮತ್ತು ಮೈನಸ್ ಅನ್ನು ಅದಲು ಬದಲು ಮಾಡಬೇಕು, ಹಾಗೇನೆ ಸಂಖ್ಯೆಗಳಲ್ಲಿ 1 ಮತ್ತು 8ನ್ನು ಅದಲು ಬದಲು ಮಾಡಬೇಕು. ನೋಡಿ, ಇದರಲ್ಲಿ ಚಿಹ್ನೆ ಮತ್ತು ಸಂಖ್ಯೆ ಎರಡನ್ನೂ ಅದಲು ಬದಲು ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ಈಕ್ವೇಷನ್ ಏನು, 12×3+4×3=20. ಇದು ಒಂದನೇದು. ಎರಡನೇದು 1×9+8=22 −1×5. ಸೊ ಇದೆಲ್ಲ ಇದೆ. ಸೊ ಒಂದೊಂದೇ ಚೆಕ್ ಮಾಡ್ತಾ ಹೋಗೋಣ ಅಂತ, ಯಾವುದು ಸರಿಯಾಗಿತ್ತೆ ಅಂತ. ಸೊ ಪ್ಲಸ್ ಇರೋ ಜಾಗದಲ್ಲಿ ಮೈನಸ್ ಹಾಕಬೇಕು, 1 ಇರೋ ಜಾಗದಲ್ಲಿ 8 ಹಾಕಬೇಕು. ಸೊ 12×3+4×3=20. ಆಕ್ಚುಲಿ ನಾವು ಫಸ್ಟ್ ಬೋರ್ಡ್ ಮಾಸ್ ಪ್ರಕಾರ ಡಿವೈಡೆಡ್ ಬೈ ಮಾಡಬೇಕು. 4×3 ಅಂತ ಇದೆ, ಹಾಗಾಗಿ ಇದು ಮಾಡೋಕ್ಕಾಗಲ್ಲ, ಅದಕ್ಕೆ ಅಲ್ಲೇ ಹೊರಟೋಯ್ತು. ಸೊ ನೆಕ್ಸ್ಟ್ ಈ ಎರಡನೇದಕ್ಕೆ ಬಂದ್ವಿ. ಇಲ್ಲಿ 1 ಇರೋ ಜಾಗದಲ್ಲಿ 8, 8 ಇರೋ ಜಾಗದಲ್ಲಿ 1, ಮತ್ತು ಪ್ಲಸ್ ಇರೋ ಜಾಗದಲ್ಲಿ ಮೈನಸ್ಸು, ಮೈನಸ್ ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು. ಸೊ ಇಲ್ಲಿ 1 ಇರೋದೆ ಇಲ್ಲ, 8 ಹಾಕ್ತೀನಿ ನಾನು. 8+8 ಇರೋ ಜಾಗದಲ್ಲಿ 8 ಇರುತ್ತೆ. 8×9 −8 ಇದ್ದರೆ ಇಲ್ಲಿ 1 ಹಾಕಬೇಕು. 1=22 −(-) ಇರೋದು ಪ್ಲಸ್ ಆಗುತ್ತೆ, 1 ಇರೋದು 8 ಆಗುತ್ತೆ, 8×5 ಆಗ್ತದೆ. ಸೊ 8×9=1=20, ಇಲ್ಲಿ 22+40. ಸೊ 72 − 1 ಅಂತಂದರೆ ಎಷ್ಟಾಯಿತು, 71=22+40, 62 ಆಯಿತು. ಇದು ತಪ್ಪುತ್ತರ ಆಯಿತು. ಸೊ ಎರಡನೇದು ತಪ್ಪು. ಸೊ ಇಲ್ಲಿ ಮೂರನೇದಕ್ಕೆ ಬರೋಣಂತೆ. 8 ಇರೋ ಜಾಗದಲ್ಲಿ 1 ಹಾಕಬೇಕು, 1 −ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು. 1+1×3, ಇಲ್ಲಿ ಮೈನಸ್ ಇದೆ, ಪ್ಲಸ್ 1 × 1 ಇರೋ ಜಾಗದಲ್ಲಿ 8 ಹಾಕಬೇಕು. 8×5=40, ±1 ಇರೋ ಜಾಗದಲ್ಲಿ 8. ಸೊ ಇಲ್ಲಿ ಇಲ್ಲೊಂದು 8 ಇದೆ, ಇಲ್ಲೊಂದು 8 ಇದೆ.
ಒಂದು ಪ್ಲಸ್ ಮೂರು ಪ್ಲಸ್ ಎಂಟ ಇಲ್ಲ ನಲವತ್ತು ಇಸ್ ಈಕ್ವಲ್ ಟು ನಲವತ್ತು ಮೈನಸ್ ಎಂಟು ಮೂವತ್ತೆರಡು. ಸೊ ನಲವತ್ತು ಪ್ಲಸ್ ಮೂರು ನಲವತ್ತ್ಮೂರು ಒಂದು ನಲವತ್ನಾಲ್ಕು, ನಲವತ್ನಾಲ್ಕು ಇಸ್ ಈಕ್ವಲ್ ಟು ಮೂವತ್ತೆರಡು ಅಂತ ಇದೆ. ಸೊ ಹಾಗಾಗಿ ಮೂರನೇದು ತಪ್ಪು ಉತ್ತರ ಆಯಿತು. ಸೊ ನಾಲ್ಕನೇದು ಚೆಕ್ ಮಾಡೋಣಂತೆ. ಎಂಟಿರೋ ಜಾಗದಲ್ಲಿ ಒಂದು ಹಾಕಬೇಕು ಒಂದು, ಮೈನಸ್ ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು. ಒಂದಿರೋ ಜಾಗದಲ್ಲಿ ಎಂಟು ಇಂಟು ನಾಲ್ಕು ಇಸ್ ಈಕ್ವಲ್ ಟು ನಲವತ್ತೊಂಬತ್ತು, ಮೈನಸ್ ಇರೋ ಜಾಗದಲ್ಲಿ ಪ್ಲಸ್ ಹಾಕಬೇಕು. ಒಂದಿರೋ ಜಾಗದಲ್ಲಿ ಎಂಟು ಹಾಕಬೇಕು, ಪ್ಲಸ್ ಇರೋ ಜಾಗದಲ್ಲಿ ಮೈನಸ್ ಹಾಕಬೇಕು. ಒಂದಿರೋ ಜಾಗದಲ್ಲಿ ಎಂಟು ಹಾಕಬೇಕು, ಇಂಟು ಮೂರು. ಸೊ ಒಂದು ಪ್ಲಸ್ ಎಂಟು ನಾಲ್ಕು ಮೂವತ್ತೆರಡು ಇಸ್ ಈಕ್ವಲ್ ಟು ನಲವತ್ತ ಒಂಬತ್ತು ಎಂಟು ಐವತ್ತೇಳು, ಐವತ್ತೇಳು ಮೈನಸ್ ಎಂಟು ಮೂರ್ಲ ಇಪ್ಪತ್ನಾಲ್ಕು. ಮೂವತ್ತೆರಡು ಒಂದು ಮೂವತ್ತ್ಮೂರು ಇಸ್ ಈಕ್ವಲ್ ಟು ಏಳರಲ್ಲಿ ನಾಲ್ಕೂವರೆ ಮೂರು, ಐದರಲ್ಲಿ ಎರಡೂವರೆ ಮೂರು, ಮೂವತ್ತ್ಮೂರು ಇಸ್ ಈಕ್ವಲ್ ಟು ಮೂವತ್ತ್ಮೂರು. ಸೊ ಹಾಗಾಗಿ ನಾಲ್ಕನೇ ಉತ್ತರ ಸರಿ ಉತ್ತರ. ಸೊ ನೋಡಿ, ನಾವೀಗ ಇಲ್ಲಿ ಚಿಹ್ನೆಗಳು ಮತ್ತು ಸಂಖ್ಯೆಗಳು ಎರಡನ್ನೂ ಅದಲು ಬದಲು ಮಾಡೋದ್ರಿಂದಾಗಿ ಸ್ವಲ್ಪ ಸಮಯ ಜಾಸ್ತಿ ತಗಂತು. ಸೊ ನಾಲ್ಕನೇದು ಸರಿ ಉತ್ತರ.